ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಹೇಗಿದ್ದೀರಾ ಎಲ್ಲರೂ ಸೊ ಫ್ರೆಂಡ್ಸ್ ನಾನು ನನ್ನ ಗಾರ್ಡನ್ನ ಕೆಲವೊಂದು ಹೂಗಳನ್ನು ತೋರಿಸ್ತೀನಿ ಅದ್ರ ಜೊತೆ ಕೆಲವೊಂದಿಷ್ಟು ಚೇಂಜಸ್ ಮಾಡಿದ್ದೀನಿ ಹೆಂಗೆ ಅನ್ನಿಸ್ತು ಅಂತ ನಂಗೆ ಹೇಳಿರಿ ಆಮೇಲೆ ಫ್ರೆಂಡ್ಸ್ ನಿಮ್ಮ ಕಮೆಂಟ್ಸಿಗೆಲ್ಲ ನಾನು ಉತ್ತರ ಕೊಡ್ತೀನಿ ಈಗ ತೋರಿಸ್ತಾ ಇರೋದು ದ್ರಾಕ್ಷಿ ಬಳಿ ಇದರಲ್ಲಿ ಒಂದು ಸಣ್ಣದು ದ್ರಾಕ್ಷಿ ಗುಚ್ಚಾಗಿದೆ ಈ ಮೊದಲು ಇದರಲ್ಲಿ ಒಂದೆರಡು ಆಗಿದ್ವು ಸೊ ನಾನು ಇದನ್ನು ರಿಪೋರ್ಟ್ ಮಾಡಿದ್ಮೇಲೆ ಇದು ಈ ಚೆನ್ನಾಗಿ ಬೆಳೆಯೋಕತ್ತಿದು ಸೊ ಇವಾಗ ಮತ್ತೆ ಫ್ರೂಟ್ಸ್ ಆಗೋ ಅಂತ ಎಲ್ಲ ಲಕ್ಷಣಗಳು ನಂಗೆ ಕಾಣ್ತಾ ಇದ್ದಾವೆ ಸೊ ನಾನು ಕೆಲವೊಂದಿಷ್ಟು ಗಿಡಗಳನ್ನು ಹಾಕಿದ್ದೀನಿ ಕೆಲವೊಂದು ಚೇಂಜಸ್ ಮಾಡಿದ್ದೀನಿ ಕೆಲವೊಂದು ಹ್ಯಾಂಗಿಂಗ್ಸ್ ಹಾಕಿದ್ದೀನಿ ನಿಮಗೆ ಮೊದಲಿಂದ ವೀಡ್ಯೋದೆಲ್ಲ ಸ್ವಲ್ಪ ಕೆಲಸ ಶೇರ್ ಮಾಡಿದ್ದೆ ಸೊ ಅದ್ರ ಜೊತೆಗೆ ಇವತ್ತಿನ ವೀಡ್ಯೋದಲ್ಲಿ ಅಪ್ಡೇಟನ್ನು ಇದ್ದೀನಿ ನಾನು ಸೊ ಯಾವ ರೀತಿ ನಾನು ಸೆಟ್ಟಿಂಗ್ಸ್ ಮಾಡಿದ್ದೀನಿ ಮತ್ತು ಯಾವ ರೀತಿ ಕೆಲವೊಂದು ಚೇಂಜಸನ್ನು ಮಾಡ್ಕೊಂಡಿದ್ದೀನಿ ಅಂಥೇಳಿ ಸೊ ಫಸ್ಟಿಗೆ ನೋಡಿರಿ ಇನ್ನೂ ಬೆಳಗಿನ ಸಮಯ ಇನ್ನೂ ಹೂವು ಅರಳಿಲ್ಲ ಅಳ್ತಾ ಇದ್ದಾವೆ ಸೊ ಕೆಲವೊಂದು ಹೂಗಳನ್ನು ನಾನು ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಶಿಫ್ಟ್ ಮಾಡೀನಿ ಸೊ ಇಲ್ಲೊಂದು ನಂದು ಡಿ ಐ ಮಾಡಿ ನೋಡಿರಿ ಫ್ರೆಂಡ್ಸ್ ಅದು ಮೊಟ್ಟೆ ಇಟ್ಟದಲ್ಲ ಅದು ಮೊಟ್ಟೆ ಯಾವ ಪಕ್ಷಿದು ಅಲ್ಲ ಸೊ ನಾನೇ ಸುಮ್ಮನೆ ಡಿ ಎ ಮಾಡಿ ಹಾಕಿದ್ದೀನಿ ನೋಡ್ಬೋದು ನಾನು ಎಲ್ಲ ಗಾರ್ಡನ್ನ ಸೆಟಪ್ನ ಸ್ವಲ್ಪ ಚೇಂಜ್ ಮಾಡಿ ಈ ಥರ ಲುಕ್ ಕೊಡೋಕ್ಕೆ ಟ್ರೈ ಮಾಡೀನಿ ಸೊ ಹೆಂಗೆ ಅನ್ನಿಸ್ತು ಅಂತ ನಂಗೆ ಹೇಳಿರಿ ಫ್ರೆಂಡ್ಸ್ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕೆಲಸ ಬಾಕಿ ಇದೆ ಅದನ್ನೂ ನಾನು ಮಾಡ್ತಿದ್ದೀನಿ ಇಲ್ಲಿ ನೋಡ್ಬೋದು ನೀವು ಸೊ ಇನ್ನೊಂದು ಸ್ವಲ್ಪ ರಿಪೋರ್ಟ್ ಮಾಡೋದಿತ್ತು ಕೆಲವೊಂದು ಪಾಟ್ಸನ್ನು ಖಾಲಿ ಮಾಡಿದ್ದೀನಿ ಸೊ ಹಳೆ ಗಿಡ ಎಲ್ಲ ತೆಗ್ದಿದ್ದೀನಿ ಸೊ ಅದು ನಿಮ್ಮ ಮುಂದೆ ತೋರಿಸ್ತೀನಿ ಅರ್ಧ ಕೆಲಸ ಆಗಿದೆ ಇನ್ನೊಂದು ಸ್ವಲ್ಪ ಬಾಕಿ ಇದೆ ಒಂದು ಏಯ್ಟಿ ಪರ್ಸೆಂಟ್ ಆಗಿದೆ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಕ ಕೆಲಸ ನಂದಿದೆ ಸೊ ಅದು ನಾನು ನಿಮ್ಮ ಮುಂದಿನ ವೀಡ್ಯೋದಲ್ಲಿ ಶೇರ್ ಮಾಡ್ತೀನಿ ಸೊ ನೋಡ್ರಿ ಈ ಕಡೆ ಎಲ್ಲ ಸ್ವಲ್ಪ ಟೊಮಾಟೊ ಹಣ್ಣು ಇವತ್ತು ಭಾಳಷ್ಟು ಹಣ್ಣಾಗಿದ್ದಾವೆ ಸೊ ಅವನು ಹಾರ್ವೆಸ್ಟ್ ಮಾಡ್ತೀನಿ ಅದನ್ನೇ ನಿಮ್ಮ ಜೊತೆ ಹಂಚ್ಕೋತೀನಿ ಆಮೇಲೆ ಈ ಹಳೆ ಗಿಡಗಳನ್ನು ತೆಗಿತೀನಿ ನಾನು ಆಮೇಲೆ ಇಲ್ಲಿ ನೋಡ್ಬೋದು ನೀವು ಚಾಂದಿ ಗಿಡ ಇದು ಮ ಇದು ಸದಾ ಮಲ್ಲಿಗೆ ಥರ ಯಾವಾಗೂ ಬರ್ತಾಯಿರ್ತವೆ ಅದ್ರ ಜೊತೆಗೆ ಈ ಕಡೆ ಕಣ್ಗಿಲ್ ಹೂವಿನ ಗಿಡಗಳಲ್ಲಿ ಮತ್ತೆ ಅವು ಹೊಳೆ ಎಲ್ಲ ಹೋದ ಮೇಲೆ ತಿರ್ಗ ಮತ್ತೆ ಸಾಕಷ್ಟು ಹೂವುಗಳು ಇಲ್ಲಿ ಬರ್ತಾ ಇದ್ದಾವೆ ಸೊ ಇದು ಸನ್ಫ್ಲವರು ಚೆನ್ನಾಗಿ ಕಾಣುತ್ತೆ ಸೊ ಇದರಲ್ಲೊಂದು ಮಧ್ಯದಲ್ಲಿ ಒಂದು ಹುಳ ಐತೆ ನೋಡ್ರಿ ಸೊ ಕೆಲವೊಂದು ಗಿಡಗಳಲ್ಲಿ ಏನಾಗುತ್ತೆ ಅಂದರೆ ಇಮಿಡಿಯೇಟಾಗಿ ಆಗಿ ಹುಳಗಳು ಅಟ್ಯಾಕ್ ಆಗುತ್ತೆ ಇಲ್ಲೊಂದು ಇದೆ ತೋರಿಸ್ತೀನಿ ನಿಮಗೆ ಈ ಚಂಡುವಿನಲ್ಲಿ ಹೂವಿನಲ್ಲಿ ಸೊ ಈ ಚಂಡುವಿನ ಕೆಲವೊಂದು ಹೊಸ ಹೊಸ ಅಗಿಗಳನ್ನು ಮಾಡಿ ನಾನು ಮತ್ತೆ ಅವುಗಳನ್ನ ರಿಪೋರ್ಟ್ ಮಾಡೀನಿ ಸೊ ಇಲ್ಲಿ ನೋಡ್ಬೋದು ಇಲ್ಲಿ ಹುಳ ಕುಂತ ತಂದು ಸೊ ಚಳಿಗಾಲ ಬಂದ ತಕ್ಷಣ ಇಂಥ ಹೂವುಗಳು ಹುಳಗಳು ಭಾಳ ಬರ್ತಾವೆ ಫ್ರೆಂಡ್ಸ್ ಸೊ ಹೊಸ ಹೂವಿನ ಗಿಡಗಳನ್ನು ನಾನು ಹಾಕ್ಕೊಂಡಿದ್ದೀನಿ ಸೊ ಅದ್ರ ಜೊತೆಗೆ ಇದು ಒಂದು ಸದಾ ಮಲ್ಲಿಗೆ ಹೂವಿನ ಗಿಡ ಇದು ಈ ವರ್ಷ ಪೂರ್ತಿ ಹೂವು ಬರ್ತಾಯಿರ್ತಾವೆ ಇದ್ರ ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗೈತೆ ಅಂತ ಸೊ ಇವು ಇನ್ನು ಅರಳ್ತಾನೆ ಇದಾವೆ ಸನ್ಫ್ಲವರ್ ಆ್ಯಕ್ಚುಲಿ ಇದು ಬೇಸಿಗೆ ಗಿಡ ಇನ್ನು ಹೂವು ಅಂತ ನಾನು ಇಟ್ಟಿನಿ ಸೊ ಈ ಕಡೆ ಎಲ್ಲ ನಾವು ಕನಕಾಂಬ್ರಿ ಹೂಗಳು ನೋಡ್ಬೋದು ಯಾವಾಗೂ ಅಷ್ಟೇ ಹೂವು ಮುಗಿದಾದ್ಮೇಲೆ ಅದರದ್ದು ಸೀಡ್ಸ್ ಬೇಡ ಅಂದರೆ ಅದನ್ನು ತೆಗೆದು ಬಿಸಾಕಿದರೆ ಇನ್ನೂ ಜಾಸ್ತಿ ಜಾಸ್ತಿ ಹೂಗಳು ಇರ್ತವೆ ಸೀಡ್ಸ್ ಬೇಕು ಅನ್ನಂಗಿದ್ರೆ ಅದನ್ನ ಅಲ್ಲೇ ಡ್ರೈ ಆಗಕ್ಕೆ ಬಿಡಬೇಕು ಸೊ ಮುತ್ತು ಮಲ್ಲಿಗೆ ಹೂವಿನ ಗಿಡ ಅಂತೆ ನಮ್ಮ ಫ್ರೆಂಡ್ ಕೊಟ್ಟಿದ್ದರು ಸೊ ಇನ್ನೂ ಗೊತ್ತಿಲ್ಲ ಅದು ಹೂವು ಹೆಂಗೆ ಬರ್ತದಂತ ನೋಡಬೇಕು ಸೊ ಇದ್ರದ್ದು ಎಲ್ಲ ಸೀಸನ್ ಮುಗೀತಿ ಇವಾಗ ಇನ್ನೇನು ಇದ್ರು ಇದು ನೆಕ್ಸ್ಟ್ ಸೀಸನಿಗೆ ನಾನು ತೆಗೆದಿಟ್ಕೋಬೇಕಷ್ಟೇ ಆಮೇಲೆ ಇದು ಒಂದು ಕೆಲ್ಲಂಚು ಗಿಡ ಒಂದು ದೇಸಿ ಇದು ಸೊ ಇದರಲ್ಲಿ ಇನ್ನೇನು ಹೂಗಳು ಬರ್ತವೆ ಬಂದಮೇಲೆ ಒಂದ್ಸರ್ತಿ ನಾನು ನಿಮಗೆ ಶೇರ್ ಮಾಡ್ತೀನಿ ಸೊ ಫ್ರೆಂಡ್ಸ್ ಸಾಕಷ್ಟು ಕಮೆಂಟ್ಸ್ ಮೂಲಕ ನೀವು ಕೇಳ್ತಿದ್ರಿ ಏನೆಲ್ಲ ಆರೈಕೆ ಮಾಡ್ತೀರಿ ಯಾವ ರೀತಿ ಗೊಬ್ಬರ ಹಾಕ್ತೀರಿ ಅಂತ ಸೊ ಅದನ್ನು ಒಂದೊಂದೇ ವೀಡಿಯೋ ಮೂಲಕ ನಾನು ನಿಮ್ಮ ಜೊತೆ ಹಂಚ್ಕೋತಾ ಹೋಗ್ತೀನಿ ಸೊ ಇಲ್ಲಿ ನೋಡ್ಬೋದು ಇದು ಜಿನಿ ಅದು ಒಂದು ಕಲರ್ ವೆರೈಟಿ ಇದರಲ್ಲಿ ಒಂದು ಇದೆ ನೋಡ್ರಿ ಸೊ ಇಂಥವೆಲ್ಲ ಸಣ್ಣ ಪುಟ್ಟ ತೊಂದರೆಗಳು ಬರ್ತಾನೆ ಇರ್ತಾವೆ ಸೊ ಅವುಗಳನ್ನೆಲ್ಲ ಫೇಸ್ ಮಾಡಬೇಕು ನಾವು ಇದು ಮಾರ್ನಿಂಗ್ ಇದು ಸೊ ಬೆಳಗಿನ ಸಮಯ ಎಲ್ಲ ಎಷ್ಟು ಚೆನ್ನಾಗಿ ಇವು ಚೆನ್ನಾಗಿ ಕಾಣಕತ್ತದು ನೋಡೋಕ್ಕು ಸೊ ಇದು ಅಷ್ಟೇ ಚಳಿಗಾಲದ ಹೂ ಕೊಡೋಲ್ಲ ಎಷ್ಟು ದಿನ ಬರ್ತಾ ಅಷ್ಟು ದಿನ ಇಡ್ತೀನಿ ಆಮೇಲೆ ತೆಗಿತೀನಿ ನಾನು ಸೊ ನೋಡ್ಬೋದು ನೀವು ಇಲ್ಲಿ ಸೊ ಇಲ್ಲೆಲ್ಲ ಜಿ ಕಾಸ್ಮೋಸಿಂದ ಎಲ್ಲೋ ಫ್ಲವರು ಈ ಮೊದಲೆಲ್ಲ ಆರೆಂಜ್ ಕಲರ್ ಇತ್ತು ಸೊ ಅದೆಲ್ಲ ಮುಗ್ದಾದ ನಾನಿದು ನಾನು ಇದು ಹಾಂ ಬೇರೆ ಸೀಡ್ಸ್ ಹಾಕಿದ್ದೆ ಅದರಲ್ಲಿ ಯೆಲ್ಲೋ ಕಲರ್ ಬಂದಿದೆ ಸೊ ಇದನ್ನು ಒಂದು ಸರ್ತಿ ಸೀಡ್ಸ್ ಕಲೆಕ್ಟ್ ಮಾಡಿಕೊಂಡು ಎಲ್ಲ ಇಟ್ಕೊಂಡು ನಾನು ತಗೊಂಡ್ಬಿಡ್ತೀನಿ ಆಮೇಲೆ ಸೊ ಸದ್ಯಕ್ಕೆ ಚೆನ್ನಾಗಿ ಬರ್ತಾ ಇದ್ದಾವೆ ಅದಕ್ಕೆ ನಾನು ಇವನ್ನೆಲ್ಲ ಸೊ ನೀರಿನ ತೊಂದರೆ ಇರೋದರಿಂದ ಸ್ವಲ್ಪ ಇನ್ನೇನು ಕೆಲವೊಂದು ಗಿಡಗಳನ್ನ ನಾನು ತೆಗೆ ತೆಗಿತೀನಿ ಸೊ ಆಮೇಲೆ ಇಲ್ಲೊಂದು ಇದೊಂದು ಫ್ಲವರಿಂಗ್ ವೈನ್ ತಾನಾಗಿ ಬೀಜಿಂದ ಬಂದಿತ್ತು ಸೊ ನನ್ನ ಕಡೆ ಮೊದಲಿಂದ ಇದು ಗಿಡ ಇತ್ತು ಬೀಚ್ ಕಲೆಕ್ಟ್ ಮಾಡಿ ಇಟ್ಟಿದ್ದೆ ಸೊ ಹಂಗೆ ಒಂದೆರಡು ಬೀಜ ಬಿದ್ದು ಗಿಡ ಬೆಳ್ಕೊಂಡದ ಸೊ ಅದಕ್ಕೂ ನಾನು ಸಪೋರ್ಟ್ ಕೊಟ್ಟಿನಿ ಇದರಲ್ಲೂ ಸಣ್ಣ ಸಣ್ಣದು ಪಿಂಕ್ ಫ್ಲವರ್ ಚೆಂದ ಬರ್ತವೆ ಸೊ ಹೀಗೆ ನಾನು ಕೆಲವೊಂದು ಗಾರ್ಡನ್ ಕೆಲಸಗಳು ಇದೇ ರೀತಿ ಮಾಡ್ತಾ ಇರ್ತೀನಿ ಸಣ್ಣ ಪುಟ್ಟದು ಸೊ ಅದ್ರ ಜೊತೆಗೆ ಇದು ದಾಶವಾಳಿನ ಗಿಡ ಇದಕ್ಕೂ ಭಾಳಷ್ಟು ಹುಳಗಳು ಅಂಟ್ಕೊಂಡು ಅದು ಗಿಡನ ನಾನು ಹಾಳಾಗ್ತಿದೆ ಒಂದು ಪಿಂಕ್ ವೆರೈಟಿ ದಾಶವಾಳ ಹೂ ಇತ್ತು ನನ್ನ ಕಡೆ ಸೊ ಅದು ಸಂಪೂರ್ಣ ಹಾಳಾಗೋಯ್ತು ಸೊ ನೋಡ್ರಿ ಇದು ಸೇವ್ ಮಾಡೋಕೆ ಭಾಳ ಪ್ರಯತ್ನ ಪಡಕತ್ತೀನಿ ಆಗ್ತಾ ಇಲ್ಲ ನೋಡೋಣ ಎಷ್ಟು ದಿನ ಬ ಇರುತ್ತೋ ಇಲ್ಲೋ ಅಂಥೇಳಿ ಸೊ ಇವೆಲ್ಲ ನನ್ನ ಗಿಡಗಳು ಇದರಲ್ಲಿ ಈ ಥರದ್ದು ಬರುತ್ತೆ ನೋಡ್ರಿ ಸೊ ಇದು ಈ ಕಡೆ ನಾನು ಏರಿಸ್ತಾ ಇದ್ದೀನಿ ಅದನ್ನು ಸೊ ಈ ಕಡೆ ಎಲ್ಲ ಕೆಲಚದು ಕೆಲವೊಂದು ಫ್ಲವರ್ ಇನ್ನೇನು ಫ್ಲವರ್ ಸೀಸನ್ ಯಾವ್ಯಾವ ಇದಾವೆ ಅವನ್ನೆಲ್ಲ ಒಂದು ಸೈಡ್ ಮಾಡಿ ಇಟ್ಟು ನಾನು ಚೇಂಜಸನ್ನು ಮಾಡ್ಕೊಂಡಿನಿ ಸೊ ಇಲ್ಲೆಲ್ಲ ಸಣ್ಣ ಸಣ್ಣ ಬೀಜ ಬಿದ್ದು ಏನು ಗಿಡ ಹೇಳ್ತಿರ್ತಾವಲ್ಲ ಅದನ್ನು ನಾನು ಹಂಗೆ ತೆಗಿತಾನೆ ಇರ್ತೀನಿ ಇಲ್ಲಾಂದರೆ ಬೇರೆ ಗಿಡಗಳು ಬೆಳಿಗ್ಗೆ ಬಿಡೋಂಗಿಲ್ಲ ಅಂಥೇಳಿ ಸೊ ನೋಡ್ಬೋದು ಇಲ್ಲೆಲ್ಲ ಒಂದು ಕಲರ್ಫುಲ್ ಕೆಲಂಚು ಪ್ಲ್ಯಾಂಟ್ಸ್ ಇದ್ದಾವೆ ಸದ್ಯಕ್ಕೆ ಆರೆಂಜ್ ಕಾಣಿಸ್ತಾ ಇದೆ ಇನ್ನು ವೈಟು ಎಲ್ಲೋ ಪಿಂಕು ರೆಡ್ಡು ಬರಬೇಕು ಇನ್ನೂ ಬಾಕಿ ಇದೆ ಸೊ ನಾ ವೇಟ್ ಮಾಡಕತ್ತೀನಿ ಯಾವ್ಯಾವ ಕಲರ್ ಅಂತ ಹೇಳಿ ಸೊ ಆಮೇಲೆ ಫ್ರೆಂಡ್ಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಿ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಹೆಂಗೆ ಅನಿಸ್ತು ಅಂತ ಹೇಳಿರಿ ನಿಮಗೆ ಇನ್ನೂ ಯಾವ ಥರದ ವಿಡಿಯೋ ಬೇಕು ಅನ್ನೋದು ಕಮೆಂಟ್ ಮಾಡಿ ಹೇಳಿರಿ ನನಗೆ ಸೊ ಅವುಗಳದ ಬಗ್ಗೆ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸೊ ಇದು ಎಲ್ಲ ನನ್ನ ಸೀಟ್ಸಿಂದ ಬೆಳೆಸಿರೋಂಥ ದಾಳಿಂಬೆ ಗಿಡ ಅದರಲ್ಲಿ ಹೂ ಬರ್ತಾನೆ ಇರ್ತಾವೆ ಸೊ ಕಾಯಿ ಆಗೋದು ಭಾಳ ಕಮ್ಮಿ ಆಗ್ತಿದ್ದಾವೆ ಸೊ ನೋಡ್ಬೇಕು ಮುಂದಿನ ದಿವಸನಾಗ ಅದು ಹೆಂಗೆ ಅಂತೇಳಿ ಸೊ ಇಲ್ಲಿ ಎಲ್ಲ ಕಾಸು ಮಸು ಗಿಡ ಇದ್ದಾವೆ ಸೊ ಇದ್ರದ್ದು ಅಷ್ಟೇ ನಾನು ಸೀಟ್ಸ್ ಕಲೆಕ್ಟ್ ಮಾಡಿ ತೆಗಿತೀನಿ ಆಲ್ಮೋಸ್ಟು ಆಮೇಲೆ ಹೂವಿನ ಗಿಡಗಳು ಅಷ್ಟೇ ಲಾಸ್ಟಿಂದೆಲ್ಲ ಮುಗ್ದಿದಾವೆ ಅದ್ರದ್ದು ಹೊಸ ಗಿಡಗಳು ಮತ್ತೆ ನಾನು ಹಾಕಿ ಅದ್ರದ್ದು ಅಗಿಗಳನ್ನು ಮಾಡ್ಕೊಂಡಿನಿ ಸೊ ನೆಕ್ಸ್ಟ್ ಫ್ಲವರ್ ಬರುತ್ತೆ ಇನ್ನೇನು ಸೀಸನ್ ಅಂದರೆ ಸೇವಂತಿಗೆ ಹೂವಿನ ಗಿಡದ್ದು ಸೊ ಇದು ನಂದು ಲಾಸ್ಟ್ ಇಯರ್ ಗಿಡ ಸೊ ಆಗಲೇ ಹೂವು ಬಿಟ್ಕೊಂಡಿದ್ದಾವೆ ಎಷ್ಟೊಂದು ವೆರೈಟಿ ಇದ್ವು ಫ್ರೆಂಡ್ಸ್ ಅವೆಲ್ಲೋಗೇ ಹೋಗುತ್ತಿಲ್ಲ ಸತ್ಯ ಇದೊಂದೇ ಕಲರ್ ನನ್ನ ಹತ್ರ ಕಾಣಿಸ್ತದ ಸೊ ಇಲ್ಲೊಂದು ಎರಡು ಕಲರ್ ಬೇರೆ ಇರಬೇಕಂತ ಅನ್ಕೋತೀನಿ ಇದು ಇನ್ನೂ ಹೂವು ಅರಲಿಲ್ಲ ಎರಡಾದ ಮೇಲೆ ಗೊತ್ತಾಗುತ್ತೆ ಯಾವ ಕಲರ್ ಅಂಥೇಳಿ ಆಮೇಲೆ ರೋಸ್ ಪ್ಲಾಂಟ್ ನೋಡ್ಬೋದು ಎಷ್ಟು ಚೆನ್ನಾಗಿ ನಂದು ಹೂ ಅಂತ ಇಲ್ಲಿ ಒಂದು ಇದೆ ಇವತ್ತು ಸೊ ಈ ಕಡೆದೆಲ್ಲ ಕೆಲವೊಂದು ಗಿಡಗಳನ್ನ ತೆಗಿತೀನಿ ಸೊ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಹಂಗೆ ನಾನು ಸೀಡ್ಸು ಕಲೆಕ್ಟ್ ಮಾಡಾಕತ್ತೀನಿ ಸೊ ಇದು ರೋಸ್ ಪ್ಲ್ಯಾಂಟು ಗುಚ್ಛದಲ್ಲೇ ಇದು ಸೊ ಈ ಕಡೆ ಎಲ್ಲ ಶಿಫ್ಟ್ ಮಾಡೀನಿ ನಾನು ರೋ ಗಿಡ ಆ ಕಡೆ ಇದ್ದಾಗ ಅದು ರೋಸ್ ಕಾಣಿಸ್ತಾ ಇರಲಿಲ್ಲ ಅಂತೇಳಿ ಅದಕ್ಕೆ ಮುಂದೆ ಶಿಫ್ಟ್ ಮಾಡ್ಕೊಂಡಿನಿ ನಾನು ಸೊ ಇದ್ರದ್ದು ಎಲ್ಲ ಸೀಸನ್ ಮುಗೀತು ಸದ್ಯಕ್ಕೆ ಒಂದು ಎರಡು ಹೂವು ಆಗ್ತಿದ್ದಾವೆ ಆಮೇಲೆ ಹ್ಯಾಂಗಿಂಗ್ ಪಾಟ್ಸ್ ಭಾಳಷ್ಟು ರೆಡಿ ಮಾಡಿ ನಾನು ಇವಾಗ ಸೊ ಅದ್ರದ್ದೊಂದು ಒಂದು ಸಪ್ರೇಟ್ ಮೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಹ್ಯಾಂಗಿಂಗ್ ಪಾಟು ಯಾವ ರೀತಿ ರೆಡಿ ಮಾಡ್ಬೋದು ನಾವು ಮನೇಲಿ ಅಂಥೇಳಿ ಆಮೇಲೆ ಈ ಕಡೆಲ್ಲ ಕೆಲವೊಂದು ಕೊಲಿಯಸ್ ಗಿಡಗಳಿದ್ದಾವೆ ಕೆಲವೊಂದು ವಿಭಿನ್ನ ರೀತಿಯ ಶೋ ಗಿಡಗಳಿದ್ದಾವೆ ಎಲೆ ಗಿಡ ಇದೆ ಈ ಕಡೆ ಎಲ್ಲ ಹ್ಯಾಂಗಿಂಗ್ ನೋಡ್ಬೋದು ನೀವು ಇದನ್ನು ನಾನು ಡಿ ಎ ವೈ ಪೇಂಟ್ ಮಾಡಿದ್ದು ಸೊ ಇದ್ರದ್ದು ಮೂಕ ಆ ಕಡೆ ಆಗಿದೆ ನಾನು ಈ ಕಡೆ ತಿರ್ಗಿ ಸಾಕ್ತೀನಿ ಒಂದು ನಿಮಿಷ ಸೊ ನೋಡ್ಬೋದು ಈ ಥರ ನಾನು ಪೇಂಟ್ ಮಾಡ್ತಿದ್ದೆ ಇವು ಬಾಟ್ಲಿಗಳಿಗೆಲ್ಲ ನೀರಿನ ಬಾಟ್ಲ್ಸ್ ಇವೆಲ್ಲ ಸುಮ್ಮನೆ ಬಿಸಾಕೋ ಬದಲು ಈ ಥರ ನಾನು ಯೂಸ್ ಮಾಡ್ಕೋತೀನಿ ಸೊ ಈ ಕಡೆ ಎಲ್ಲ ನನ್ನ ಫೌಂಟೇನು ಸೊ ಇದು ಗೂಡು ನಾನು ಮನೆಯಲ್ಲೇ ಮಾಡಿರೋದು ಸೊ ಈ ಎಲ್ಲ ಹ್ಯಾಂಗಿಂಗ್ಸ್ ನೋಡಿರಿ ಕೆಲವೊಂದು ರೆಡಿ ಮಾಡ್ಕೊಂಡು ನಾನು ಹ್ಯಾಂಗ್ ಮಾಡೀನಿ ಈ ಕಡೆ ಎಲ್ಲ ಇವೆಲ್ಲ ವೇಸ್ಟ್ ಬಾಟಲ್ಸೆ ಸೊ ನಾನು ಇಂಡೋರೆಲ್ಲ ನಿಮ್ಗೆ ತೋರಿಸಿದ್ದೆ ನಾನು ವೇಸ್ಟ್ ಬಾಟಲ್ಸನ್ನು ಯಾವ ರೀತಿ ಯೂಸ್ ಮಾಡೀನಂತ ಸೊ ಅದೇ ರೀತಿ ಇಲ್ಲಿನೂ ನಾನು ಕೆಲವೊಂದನ್ನು ಪೇಂಟ್ ಮಾಡಿ ಯೂಸ್ ಮಾಡೀನಿ ಅದು ನಾನು ಬಾಟ್ಲಿಂದ ಮಾಡಿರೋದು ಗೂಡು ಸೊ ನೋಡ್ಬೋದು ಇಲ್ಲೆಲ್ಲನೂ ನಾನು ಹ್ಯಾಂಗಿಂಗ್ಸ್ ಹಾಕಿದ್ದೀನಿ ಸೊ ಇದೊಂದು ನೀರಿನ ಕಾರ್ನರು ಈ ಥರ ಇಟ್ಕೊಂಡು ಹಿಂಗೆ ಸುತ್ತ ಕಡೆ ನಾನೆಲ್ಲ ಹೂವು ಗಿಡಗಳನ್ನು ಹಾಕೊಂಡಿರ್ತೀನಿ ಸೊ ಈ ಸರಿ ಮಧ್ಯದಲ್ಲಿ ಒಂದಿಷ್ಟು ಗಿಡ ಇಟ್ಟಿನಿ ಇದೆಲ್ಲೋ ಫ್ಲವರ್ಸ್ ಬರ್ತದಲ್ಲ ಇದು ಲೆಂಟೆನಾ ಆಮೇಲೆ ಇದು ಪೆಂಟಾಸ್ ಅಂತ ಸೊ ಎರಡು ವರ್ಷ ಪೂರ್ತಿ ಹೂಗಳು ಕೊಡ್ತಾನೆ ಇರ್ತವೆ ಇದು ಚಳಿಗಾಲದಲ್ಲಿ ಸ್ವಲ್ಪ ಕಡಿಮೆ ಮಾಡುತ್ತೆ ಸೊ ಇದೆಲ್ಲ ಕೋಲಿಯಸ್ ಫ್ಲವ ಪ್ಲ್ಯಾಂಟು ಸೊ ಅದರಲ್ಲಿ ಇನ್ನೂ ವೆರೈಟಿ ವೆರೈಟಿ ಕಲರ್ಸ್ ಕಲರ್ಸ್ ಬರುತ್ತೆ ವರ್ಷ ಪೂರ್ತಿ ಒಳ್ಳೆಯ ಕಲರ್ ಕೊಡಕ್ಕೆ ಅದು ಕೋಲಿಯಸ್ ಪ್ಲ್ಯಾಂಟ್ ನೀವು ಹಾಕೋಬೋದು ಸೊ ಆಮೇಲೆ ನೋಡ್ಬೋದು ಈ ಕಡೆ ಈ ರೀತಿ ಸೊ ಬೆಳಗ್ಗಿನ ಟೈಮ್ ಫ್ರೆಂಡ್ಸ್ ಇದು ಇನ್ನೂ ಏಳು ಗಂಟೆ ಆಗಿಲ್ಲ ಅನ್ಕೋತೀನಿ ನಾನು ಸೊ ನೋಡ್ರಿ ಇದು ಫುಲ್ ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣಕತ್ತದ ರೆಡ್ ಆ್ಯಂಡ್ ಎಲ್ಲೋ ಸೊ ನೋಡಿ ವೇಸ್ಟ್ ಬಿದ್ದಿದ್ದ ಎಲೆಯೂ ಬಿಸಾಕದೇ ಈ ರೀತಿ ನಾನು ಪಾಟ್ ಒಳಗಡೆ ಹಾಕ್ತಿರ್ತೀನಿ ಸೊ ಇದೇ ಗೊಬ್ಬರ ಆಗುತ್ತಾ ಮುಂದೆ ಇದ್ರ ಮೇಲೆ ಮಣ್ಣಾಕಿ ನಾವು ಗಿಡ ಹಚ್ಕೋಬೋದು ಈ ಥರ ಒಣಗಕ್ಕೆ ಒಂದು ಎರಡು ದಿನ ಬಿಟ್ಟರೆ ಸಾಕು ಸೊ ಇದು ಪೇಪರ್ ಹೂವು ಅಂತಾರಲ್ಲ ಬೋಗನ್ ವಿಲ್ಯಾ ಈ ಕಡೆನೂ ಮಾರ್ನಿಂಗ್ ಗ್ಲೋರಿ ನೋಡಿರಿ ಬೆಳಗಿನ ಸಮಯ ಎಷ್ಟು ಚೆನ್ನಾಗಿ ಅರಳಿರ್ತಾವಂತ ಸೊ ಎಲ್ಲೆಲ್ಲಿ ಸೀಡ್ಸ್ ಬಿದ್ದಿದ್ದು ಅದಕ್ಕೆಲ್ಲ ಸಪೋರ್ಟ್ ಕೊಟ್ಟಿನಿ ಸದ್ಯಕ್ಕೆ ನಾನು ಸೊ ನೋಡಿರಿ ಫ್ರೆಂಡ್ಸ್ ಈ ಥರ ನಾನು ಮಾಡ್ಕೊಂಡಿನಿ ಸ್ವಲ್ಪ ಚೇಂಜ್ ಅನ್ನಿಸ್ತಾ ಇಲ್ಲ ಅಂತ ಹೇಳಿರಿ ಫ್ರೆಂಡ್ಸ್ ನನಗೆ ಸೊ ಈ ಕಡೆನೂ ಅಷ್ಟೇ ಕೆಲವೊಂದು ಗಿಡ ತನಾಗಿ ಬೆಳೆದಿದ್ವಲ್ಲ ಅವನು ಬಿಟ್ಟು ನಿಮಗೆ ಆಗಲಿ ಇರಲಿ ಅಂತೇಳಿ ಒಂದು ಸ್ವಲ್ಪ ದಿವಸ ಹೂವು ಬರ್ತಾವೆ ಇದು ಟಿಟೋನಿಯಾ ಫ್ಲವರ್ಸ್ ಅಂತ ಸೊ ಇದ್ರದ್ದು ಹೂವು ಚೆನ್ನಾಗಿರುತ್ತಾ ಆಮೇಲೆ ಇದು ಸ್ವೀ ಸ್ವೀಟಾ ಹುಣಸೆ ಹಣ್ಣು ಅಂತಾರಲ್ಲ ಅದು ಅಮಟೆಕಾಯಿ ಇದಕ್ಕೆ ಮಾರ್ನಿಂಗ್ ಗ್ಲೋರಿ ನೋಡ್ರಿ ಸಾಕಷ್ಟು ಸ್ವೀಟ್ಸಿಂದ ಬಿಟ್ಟಿದ್ವು ಸೊ ಹಾಗೆ ಬೆಳೆಸಕತಿ ನಾವನ್ನ ಸೊ ಈ ಕಡೆನೂ ಕೆಲವೊಂದು ಪಾಟನ್ನು ನಾನು ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಶಿಫ್ಟ್ ಮಾಡೀನಿ ಬೆಳಗ್ಗೆ ಪಾರಿಜಾತದ ಸ್ಮೆಲ್ಲು ಚೆನ್ನಾಗಿ ಬರಕತ್ತವ ಸೊ ಇದು ಮುಳುಜಾ ಜೀವನದ ಗಿಡ ಸೊ ಇದರಲ್ಲೂ ಕಲರ್ಫುಲ್ಲೆಲೆ ಇದು ಎಕ್ಸೋರ ಸಿಗ್ಸವರಲ್ಲ ಸಾರಿ ಫ್ರೆಂಡ್ಸ್ ಅದು ಯು ಫೋರ್ ಬಿ ಯು ಫೋರ್ ಬಿ ಫ್ಲವರ್ಸ್ ಅದು ಆಮೇಲೆ ಈ ಕಡೆ ಎಲ್ಲ ನೋಡಿರಿ ಕೆಲವೊಂದು ಹ್ಯಾಂಗಿಂಗ್ ಇನ್ನು ಇಟ್ಕೊಂಡು ನೀವೆಲ್ಲ ತೆಗ್ದುಬಿಡ್ ತೆಗಿತೀನಿ ಇವಾಗ ಸೀಸನ್ ಮುಗ್ದಿದೆ ಆಫ್ ಸೀಸನ್ ಇವಾಗ ಅದರದು ಸೊ ಈ ಬೆಳ್ಳಿ ಅಂತೂ ನನಗೆ ವರ್ಷ ಪೂರ್ತಿ ಮಸ್ತ್ ಹೂವು ಕೊಟ್ಟಿತ್ತು ಇವಾಗ ಒಂದು ಸ್ವಲ್ಪ ದಿವಸ ಹೂವು ಕೊಡಲ್ಲ ಇದು ಮತ್ತು ಮುಂದಿನ ಮಳೆಗಾಲದಲ್ಲಿ ಚೆನ್ನಾಗಿ ಹೂವು ಕೊಡುತ್ತದು ಆರು ಏಳು ತಿಂಗ್ಳು ಚೆನ್ನಾಗಿ ಹೂವು ಕೊಟ್ಟದ್ದು ನನಗದು ಆಮೇಲೆ ಈ ಕಡೆ ಎಲ್ಲ ಕೆಲವೊಂದು ನಾನು ಹಣ್ಣಿನ ಗಿಡಗಳನ್ನು ಹಾಕ್ಕೊಂಡಿದ್ನಲ್ಲ ಸೊ ಅದಕ್ಕೆಲ್ಲ ಸಪ್ರೇಟ್ ಮಾಡಿ ಈ ಕಡೆ ಒಂದು ಬೆ ಇದು ಕೊಟ್ಟಿನಿ ಯಾಕಂದರೆ ಇದು ಎಲ್ಲದರ ಜೊತೆ ಬೆಳೀತಾ ಇತ್ತು ಬೇರೆ ಗಿಡ ಬೆಳೆಯೋಕ್ಕೆ ಬಿಡ ಬಿಡ್ತಾ ಇರಲಿಲ್ಲ ಹಾಗಾಗಿ ನಾನು ಅದಕ್ಕೆ ಆ ಕಡೆ ತೆಗೆದು ಈ ಕಡೆ ಸಪೋರ್ಟ್ ಕೊಟ್ಟೀನಿ ಸೊ ಇದು ಒಂದು ಕೆಲ ಅಂಚು ಸಾಕಷ್ಟು ಕಟಿಂಗ್ಸ್ ರೆಡಿ ಮಾಡಿದ್ದೆ ನಾನು ಇದು ಪಪ್ಪಾಯಿ ಹೂ ಬಂದು ಉದುರೋದೇ ಅದ್ರ ಕೆಲಸ ಆಗೋಗ್ಯದ ಸೊ ಮ ಎಂಝಾಯ್ ಹಾಕೀನಿ ನೋಡೋಣ ಹೂ ಕೊಡುತ್ತೆ ಅಂತೇಳಿ ಸೊ ಇಲ್ಲಿ ನೋಡ್ಬೋದು ನಂದು ಇದು ಕ್ಯಾಕ್ಟಸ್ ವೆರೈಟೀಸ್ ಇವೆಲ್ಲ ಸಕುಲೆಂಟ್ಸು ಕೆಲವೊಂದು ಹಾಕಿದ್ದೀನಿ ಕೆಲವೊಂದು ಇಟ್ಟಿದ್ದೀನಿ ನಾನು ಆಮೇಲೆ ಈ ಕಡೆ ಎಲ್ಲ ಸೀಡ್ಸ್ ಹಾಕಿದ್ದೆ ಮಳೆಯಿಂದ ಹಾಳಾಗೋಯ್ತು ಜಾಸ್ತಿ ಏನು ಬರಲಿಲ್ಲ ಎಷ್ಟು ಬಂದವೋ ಅಷ್ಟನ್ನು ಇದನ್ನ ಮಾಡ್ಕೋತೀನಿ ಸೊ ಈ ಇದರಲ್ಲಂತೂ ಬರಲೇ ಇಲ್ಲ ಇದರಲ್ಲೊಂದು ಸ್ವಲ್ಪ ಬಂದಿದ್ದಾವೆ ಇವು ಆಲ್ಮೋಸ್ಟ್ ಚೆಂಡು ಹೂವು ಗಲ್ ಬಂದಿದ್ದಾವೆ ಸೊ ಈ ಕಡೆ ಎಲ್ಲ ಅರೆಷ್ಟು ನನ್ನ ಟೊಮೊಟೊ ಗಿಡ ಸೊ ಫ್ರೆಂಡ್ಸ್ ಇವಾಗ ಇವಾಗ ನಾನು ಹಾರೆಷ್ಟು ಮಾಡ್ತಾ ನಿಮಗೆ ಹೇಳ್ತೀನಿ ಈ ಕಡೆ ಸೊ ಈ ಕಡೆ ಏನು ಫ್ಲವರ್ಸ್ ಗಿಡ ಇತ್ತಲ್ಲ ಇದೆಲ್ಲ ನಾನು ಆ ಕಡೆ ಹಾಕಿನಿ ಈ ಕಡೆ ಜಾಗ ಎಲ್ಲ ಸ್ವಲ್ಪ ಖಾಲಿ ಮಾಡೀನಿ ಸೊ ಹುಡುಗರಿಗೆ ಆಟ ಆಡೋಕ್ಕೆ ಸೊ ಏನಾದರೂ ಹಾರಕ್ಕಕ್ಕೆ ಬೇಕು ಅಂತೇಳಿ ಈ ಕಡೆಯಿಂದ ಎಲ್ಲ ತೆಗೆದು ನಾನು ಈ ಕಡೆ ಶಿಫ್ಟ್ ಮಾಡ್ಕೊಂಡಿನಿ ಈ ತರಕಾರಿ ಗಿಡಗಳನ್ನೆಲ್ಲ ಈ ಕಡೆ ತಂದೀನಿ ಸೊ ಈ ಬದನೇಕಾಯಿ ಗಿಡನೂ ಈ ಕಡೆ ಇಟ್ಟಿನಿ ಆ್ಯಕ್ಚುಲಿ ನಾನು ಸೀಡ್ಸ್ ಮಾಡ್ಕೋಬೇಕಿತ್ತು ಮಾಡ್ಕೊಂಡಿಲ್ಲ ಹಂಗಾಗಿ ತೆಗೋಕೆ ಆಗ್ತಾ ಇಲ್ಲ ಇವು ಬೆಂಡೆಕಾಯಿ ಗಿಡದ ಸೀಡ್ಸ್ ಹಾಕಿನಿ ನಾನು ಈ ಕಡೆ ಸೊ ಅಷ್ಟು ಈ ಕಡೆ ಇಟ್ಟು ಈ ಕಡೆಯಿಂದೆಲ್ಲ ಜಗ ಖಾಲಿ ಮಾಡ್ತಾ ಇದ್ದೀನಿ ಈ ಕಡೆ ನೋಡ್ಬೋದು ಅರ್ಧ ಮುರ್ಧ ಕೆಲಸ ಆಗ್ಯದ ಫ್ರೆಂಡ್ಸ್ ನಂದು ಇನ್ನು ಕ್ಲೀನ್ ಮಾಡಬೇಕು ಇನ್ನೇನು ಮಾಡ್ತೀನಿ ಇವಾಗ ಇನ್ನು ಬೆಳಗಿನ ಸಮಯ ಎಲ್ಲ ಇನ್ನೊಂದು ಸ್ವಲ್ಪೊತ್ತಿಗೆ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ನಿಮಗೆ ಮುಂದಿನ ವೀಡಿಯೋದಲ್ಲಿ ಮತ್ತೆ ತೋರಿಸ್ತೀನಿ ನಾನು ಸೊ ನೋಡಿರಿ ಹಳೆ ಗಿಡಗಳೆಲ್ಲ ತೆಗ್ದೀನಿ ಯಾಕಂದರೆ ನಾನು ಹೊಸ ಸೀಡ್ಸ್ ಹಾಕಿನಲ್ಲ ಬೆಂಡೆಕಾಯಿ ಅಂತೇಳಿ ಇವು ಹಳೆ ಗಿಡಗಳನ್ನೆಲ್ಲ ತೆಗ್ದೀನಿ ಸೊ ಅದ್ರಲ್ಲಿ ಕಾಯಿ ಕಮ್ಮಿ ಆಗ್ತಿದ್ವು ಹಂಗಾಗಿ ತೆಗೆದು ನಾನು ಹೊಸ ಗಿಡಗಳನ್ನು ಇನ್ನೇನು ಹಾಕೋತೀನಿ ಅವು ಇನ್ನೊಂದು ಸ್ವಲ್ಪ ಎತ್ತರ ಆಗಲಿ ಅಂತ ಕಾಯಕತ್ತೀನಿ ಸೊ ಈ ಕಡೆ ಹಿಂಗೆ ಎಲ್ಲ ಕಸ ನಾನು ಬಳತಾ ಕ್ಲೀನ್ ಮಾಡ್ತಾ ಇರ್ತೀನಿ ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫ್ರೆಶ್ನೆಸ್ ಫ್ರೀ ಫೀಲ್ ಇರ್ತದೆ ಆಮೇಲೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತಾ ಸೊ ಕಸ ಇದ್ದರೆ ಹುಳ ಎಲ್ಲ ಜಾಸ್ತಿ ಬರ್ತಾವಂತೇಳಿ ಸೊ ಇಲ್ಲಿ ನೋಡ್ರಿ ಹುಳ ಎಲ್ಲ ಹೆಂಗೆ ತಿಂದದ್ ನಾನು ಹಣ್ಣಿಗೆ ಗಿಡಗಳದಾಗ ಸೊ ಈ ಕಡೆ ಇದು ಇದೇನು ಫ್ಲವರ್ ಗಿಡ ಅದಲ್ಲ ಅದು ತೆಗೆದು ಬಿಡ್ತೀನಿ ಇನ್ನೇನು ಸ್ವಲ್ಪ ದಿನ ಸೊ ಹೂ ಎಷ್ಟು ಚೆನ್ನಾಗಿ ಬರಕ್ತವಲ್ಲ ಹಂಗಾಗಿ ತೆಗಿಯೋಕೆ ಮನ್ಸು ಬರವಲ್ ನನಗೆ ಇದು ಆರೆಂಜ್ ಕಲರ್ ಎಲ್ಲೋ ಕಲರ್ ಇದು ಸ್ವಲ್ಪ ಕಲರ್ ಅಲ್ಲಿ ಬರಲಿ ಬಂದ್ಮೇಲೆ ತೆಕೊಂಡ್ ನಾನು ಇವೆಲ್ಲ ತೆಗೆದು ಬಿಡ್ತೀನಿ ಹಂಗಿ ಡ್ರೈ ಆಗಿರ್ ಸ್ವಲ್ಪ ಕಲೆಕ್ಟ್ ಮಾಡ್ಕೊತಾ ಇರ್ತೀನಿ ನಾನು ಸೊ ನಮ್ಮ ರಾಯಚೂರು ಕಡೆ ಎಲ್ಲ ಬಹಳ ಬಿಸಿಲು ಫ್ರೆಂಡ್ಸ್ ಬಿಸಿಲ ಗಿಡಗಳು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಬಟ್ ಖುಷಿ ಇರುತ್ತಾ ಹಾಗಾಗಿ ಟ್ರೈ ಮಾಡ್ತಾ ಇರ್ತೀನಿ ನಾನು ಹೊಸದು ಗಿಡ ಹಾಕ್ತಾನೇ ಇರ್ತೀನಿ ನನಗೆ ಸೊ ನೋಡ್ರಿ ಈ ಕಡೆ ಎಲ್ಲ ನಾನು ಈ ರೀತಿ ಇಟ್ಕೊಂಡಿನಿ ಸದ್ಯಕ್ಕೆ ಇನ್ನೇನು ಇದಿಷ್ಟೊತ್ತ ಗಿಡದ್ದು ಕೆಲಸ ಮುಗಿಸ್ತೀನಿ ನಾನು ಇದ್ರದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಎರಡು ಮೂರು ಗಿಡ ಇದ್ದಾವೆ ನಾನು ಹೊಸ ಗಿಡ ಹಾಕೋಬೇಕು ಸೊ ಅದ್ರದ್ದು ಆದಮೇಲೆ ಇದೆಲ್ಲ ಕ್ಲೀನ್ ಮಾಡ್ತೀನಿ ಸೊ ಓವರ್ ಆಲ್ ಹಿಂಗೆ ಕಣಕತ್ತದ ಫ್ರೆಂಡ್ಸ್ ಸೊ ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಬಂದರೆ ಕೆಳಗೆ ಹೋಗೋಕೆ ಮನ್ಸು ಬರಲ್ಲ ಸೊ ಸೂರ್ಯ ಇನ್ನೂ ಉಟ್ತಾ ಇದ್ದಾನೆ ಇವಾಗ ಸೊ ನಡೀರಿ ಫ್ರೆಂಡ್ಸ್ ಇನ್ನೇನು ನಂದೆಲ್ಲ ಟೊಮೆಟೊ ಏನೇನು ಫ್ರೂಟ್ಸ್ ಎಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ನಾನು ಕೆಳಗೆ ಹೋಗ್ತೀನಿ ಸೊ ಬರ್ರಿ ಟೊಮೆಟೊ ಎಷ್ಟಾಗಿ ಅಂತ ತೋರಿಸ್ತೀನಿ ನಾನು ನಿಮಗೆ ಸೊ ಇದೆಲ್ಲ ಹಳೆ ಗಿಡ ಆದ ತಕ್ಷಣ ಇದನ್ನೆಲ್ಲ ತೆಕ್ಕು ತೆಗೆದು ಬಿಡ್ತೀನಿ ನಾನು ಫ್ರೆಶ್ ಆಗಿ ಆರ್ಗ್ಯಾನಿಕ್ ನಾವೇ ಬೆಳೆದಿರೋದು ಚೆನ್ನಾಗಿರುತ್ತೆ ಮನೆಗೆ ಈ ಕಡೆ ಎಷ್ಟೊಂದಾಗಿವೆ ಎಲ್ಲಾನು ತೆಕ್ಕೊಂಡ್ಬಿಡ್ತೀನಿ ನಾನು ನಾನು ನೋಡ್ರಿ ಫ್ರೆಂಡ್ಸ್ ಅರ್ಶಿನ ಇನ್ನೊಂದು ಸ್ವಲ್ಪ ದಿವಸ ಬೆಳೀರಿ ಆಮೇಲೆ ಅದ್ರದ್ದು ಹಾರ್ವೆಸ್ಟ್ ಮಾಡ್ತೀನಿ ಆ್ಯಕ್ಚುಲಿ ಮೇಲಿನ ಗಿಡ ಎಲ್ಲ ಅದು ಸೊ ಇದು ಚೌಳೆಕಾಯಿ ಗಿಡ ಇದರಲ್ಲಿ ಜಾಸ್ತಿ ಆಗ್ತಾಯಿಲ್ಲ ಯಾಕಂದ್ರೆ ಹುಳ ಅಂಟ್ಕೊಂಡಿದ್ದಾವೆ ಈಗ ಆ ಗಿಡ ಬೆಳೆಯೋಕ ಸೊ ಇನ್ನು ಮುಂದೆ ಚೆನ್ನಾಗಿ ಬರುತ್ತದು ಸೊ ಸದ್ಯಕ್ಕೆ ಇವನ್ನೆಲ್ಲ ತೆಗೆದುಬಿಡ್ತೀನಿ ಯಾಕಂದರೆ ಬೀಜ ಆಗ್ಬಿಡ್ತಾವ ಇದ್ರಾಗ ಹಿಂಗೆ ಬಿಟ್ಟರೆ ಮೆಣಸಿನ್ಕಾಯಿ ಗಿಡಗಳಲ್ಲಿ ಹೂಗಳು ಬರ್ತಾ ಇದಾವೆ ಇನ್ನೇನು ನೆಕ್ಸ್ಟ್ ಟೈಮಲ್ಲಿ ನಾನು ಅವನು ಹಾರ್ಟ್ ಮಾಡ್ತೀನಿ ಸೊ ಈ ಕಡೆದು ಕ್ಲೀನ್ ಆಗಬೇಕು ಆಗೋ ತನಕ ಕೆಲವೊಂದು ಗಿಡಗಳು ಹಳೇವಾಗ್ಯವೋ ಅವನು ತೆಗ್ದು ಬಿಡ್ತೀನಿ ನಾನು ಸೊ ನೋಡ್ರಿ ಎಷ್ಟು ಸೈಜ್ ದೊಡ್ಡದಾಗಿದೆ ಸೊ ನೋಡೋಕೆ ಅಲ್ಲೊಂದು ಇಲ್ಲೊಂದು ಕಂಡ್ರೂ ಸುಮಾರಾಗಿ ಟೊಮೆಟೊಸ್ ಎರಡು ದಿವ್ಸಿಗೊಂದ್ಸತಿ ಹಾರ್ಟ್ ಮಾಡ್ತಾನೆ ಇರ್ತೀನಿ ನಾನು ಎಷ್ಟೊಂದು ಸತಿ ಕಗ್ಗು ಟೊಮೊಟೊನೆಲ್ಲ ತೊಗೊಂಡೋಗಿ ಚಟ್ನಿ ಪಲ್ಯ ಎಲ್ಲ ಮಾಡ್ಕೊಂಡಿ ನಾನು ಸೊ ಅಷ್ಟೊಂದು ಆರಾಮಾಗಿ ನಿಮ್ಮ ಮನೇಲೆ ಸಿಗ್ತವೆ ಹೆಂಗೆ ಈ ಥರ ನೀವು ಸಣ್ಣ ಸಣ್ಣದು ವೇಸ್ಟ್ ಇದ್ರಲ್ಲೇನು ತರಕಾರಿಗಳನ್ನು ಬೆಳ್ಕೊಂಡ್ರೆ ಸೊ ಇನ್ನೇನು ಪಾಲಕು ಧನಿಯಾ ಆಮೇಲೆ ಕೊತ್ತಂಬರಿ ಧನಿಯಾ ಅಂದರೆ ಕೊತ್ತಂಬರಿ ಆಮೇಲೆ ಮೆಂತೆ ಪಲ್ಯ ಇವನ್ನೆಲ್ಲಾನು ಆರಾಮಾಗಿ ಗ್ರೋ ಮಾಡ್ಕೊತೀನಿ ನಾನು ಈಗ ಸೀಸನ್ ಚೆನ್ನಾಗಾಗಿದೆ ಇದು ಮಳೆಯೆಲ್ಲ ಹೋಯ್ತಲ್ಲ ಯಾಕಂದರೆ ಮಳೆದಲ್ಲೇ ಅದು ಜಾಸ್ತಿ ಇದು ಬರಲ್ಲ ಭಾಳ ಕೇರ್ ಮಾಡಬೇಕು ಅದಕ್ಕೆ ಮೇಲೆಲ್ಲ ಮಳೆ ನೀರು ಹತ್ತಿ ನೋಡ್ಕೋಬೇಕು ಹಾಗಾಗಿ ಸೊ ಇದೆಲ್ಲ ಗಿಡನೂ ತೆಗೆದುಬಿಡ್ತೀನಿ ಫ್ರೆಂಡ್ಸ್ ಇದೆ ನೆನೆಸಿ ಇದರದೆಲ್ಲ ಮುಗ್ದತ್ತ ಹೊಸ ಗಿಡ ಹಾಕೊಂಡ್ಬಿಡ್ತೀನಿ ಸೊ ಫ್ರೆಶ್ ಆಗಿ ಅವಾಗ ಇನ್ನೂ ಜಾಸ್ತಿ ನಮ್ಗೆ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ ಸೊ ಇದರಲ್ಲಿನೂ ಎಷ್ಟೊಂದು ಗಿಡಗಳು ತಾನಾಗಿ ಬೆಳೆದಿರ್ತವಲ್ಲ ಸೊ ಜಾಗ ಇಲ್ಲದಕ್ಕೆ ಆಮೇಲೆ ನೀರಿನ ಸ್ವಲ್ಪ ತೊಂದರೆ ಇರೋದಕ್ಕೆ ನಾನು ತೆಕ್ಕೊಂಬಿಡ್ತೀನಿ ಎಲ್ಲ ಗಿಡಗಳನ್ನು ಎಷ್ಟು ಬಾಗಿ ಬಾಗಿ ಬೆಳೆದವ್ ಅಂತ ಹೇಳಿ ಸಾಕಷ್ಟು ಕಗ್ಗು ಟೊಮೊಟೊ ಇದರಲ್ಲಿ ಸಣ್ಣ ಇದೊಂದು ಗಿಡನ ತೆಗೆದು ಬಿಡ್ತೀನಿ ಇದರಲ್ಲಿ ಯಾವ ಕಾಯಿ ಇಲ್ಲ ಸದ್ಯಕ್ಕೆ ಇದು ಹೂವಿಂದ ಗಿಡ ಅದ್ರ ಸೀಡ್ಸ್ ಕಲೆಕ್ಟ್ ಮಾಡೋಣ ಕರಿಬೇವು ಈಗೇನು ಈಗೇನ್ ಹೋಗಲ್ಲ ನಾನು ಬೇಕಾದಾಗ ತಗೊಂಡ್ ಬರ್ತೀನಿ ಇದು ಬಟರ್ಫ್ಲೈ ಇನ್ನೇನು ಎರಡು ಮೂರು ದಿವಸದಲ್ಲಿ ಬಟರ್ಫ್ಲೈ ಇದ್ರದಾಗಿಂದು ಹೊರಗೆ ಬಂದು ಹಾರ್ಕೊಂಡು ಹೋಗ್ಬಿಡ್ತಾ ಸೊ ಅದು ನೆಕ್ಸ್ಟ್ ಸ್ಟೇಜಿಗೆ ಬಂದದೆ ಎಲ್ಲ ಸೊ ಈ ಕಡೆಲ್ಲ ನೋಡ್ರಿ ಎಷ್ಟು ಸಣ್ಣ ಸಣ್ಣದ ಇಲ್ಲೆಲ್ಲ ಇವು ಬಟರ್ಫ್ಲೈ ಆಗ್ತಾವಲ್ಲ ಅಂತ ಸುಮ್ಮನೆ ಬಿಟ್ಟು ನಾನು ಹಣ್ಣು ಎಲ್ಲ ಇನ್ನೂ ಹಣ್ಣಾಗಲಿ ಆಮೇಲೆ ತೆಗ್ದ್ರಾಯ್ತಿತ್ತು ಸೊ ಈ ಸೀಡ್ಸ್ ತೋರಿಸ್ತೀನಿ ಬರ್ರಿ ರಿಫ್ರೆನ್ಸ್ ಯಾವ ರೀತಿ ಸೀಡ್ಸ್ ಆಗಿರ್ತಾವಂತಿದ್ರಲ್ಲಿ ಇಲ್ಲಿ ಸೀಡ್ಸ್ ತೋರಿಸ್ತೀನಿ ಬರೀ ಫ್ರೆಂಡ್ಸ್ ಸೀಡ್ಸು ಕರೆಕ್ಟ್ ಮಾಡ್ಕೊಂಬ ಹಾಗೆ ಯಾಕಂದರೆ ಸೀಡ್ಸ್ ಅಲ್ಲಿ ಇಲ್ಲಿ ಬಿದ್ದು ಅಂದ್ರೆ ಮತ್ತೆ ಗಿಡ ಎಲ್ಲ ಎದೇಳ್ತಾವ ಅದ್ರ ಬದಲು ನಾನು ಕಲೆಕ್ಟ್ ಇಟ್ಕೊಂಡ್ರೆ ಆಯ್ತು ಅಂತ ಹೇಳಿ ಒಂದು ದಿವಸ ಒಂದಿವಸ ಹೋಗ್ಬಿಡ್ತೀನಿ ನಾನು ಆಮೇಲೆ ಮತ್ತೆ ಹೊಸ ಗಿಡ ಹಾಕೋತೀನಿ ಸೀಡ್ಸ್ ಎಷ್ಟೊಂದು ಸೊ ಇದೇ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರ್ತಾವಲ್ಲ ಇವೇ ಸೀಡ್ಸು

ಸೊ ಇದಕ್ಕೂ ಮುಂಚೆ ಒಂದು ಸರ್ತಿ ನಾನು ಹಾರ್ವೆಸ್ಟ್ ಮಾಡೋದು ವೀಡಿಯೋ ತೋರಿಸಿದೆ ಅದೇ ರೀತಿ ನಾನು ಎರಡು ದಿವಸ ಮೂರು ದಿವಸ ಬಿಟ್ಟರೆ ಆ ಟೊಮೆಟೊ ಹಣ್ಣು ಹಾಕ್ತಾನೆ ಇರ್ತವೆ ಇದರಲ್ಲಿ ಸೊ ನೋಡ್ಬೋದು ಎಷ್ಟೊಂದು ಟೊಮೆಟೊಗಳು ಬಂದಿದಾವಂತ ಸೊ ನೀವು ಸಣ್ಣದಾಗಿ ಕಿಚನ್ ಗಾರ್ಡನ್ ಏನೋ ಸ್ಟಾರ್ಟ್ ಮಾಡೋಂಗಿದ್ರೆ ಮಾಡ್ಬೋದು ಫ್ರೆಂಡ್ಸ್ ಭಾಳ ಈಸಿ ಆಮೇಲೆ ಕಡಿಮೆ ಖರ್ಚಲ್ಲಿ ನಂತರ ಮಾಡಿರಿ ಯೂಸ್ಫುಲ್ಲು ಆಗುತ್ತಾ ಸೊ ಓಕೆ ಫ್ರೆಂಡ್ಸ್ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸೊ ಬಾಯ್ ಫ್ರೆಂಡ್ಸ್